ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ನಾವೆಷ್ಟು ಸ್ಟ್ರಾಂಗ್ ಆಗಿದ್ರು ಅವಳು ನಮ್ಮ ಎದುರುಗಡೆ ಹೀಗ್ ಬಿಹೇವ್ ಮಾಡ್ತಾಳೆ ಅಂದ್ರೆ ಪಾಪ ಇನ್ ಬೇರೆ ವೀಕ್ ಆಗಿರೋ ಜನಗಳ ಹತ್ರ ಹೇಗ್ ನಾಟಕ ಆಡಬಹುದವಳು? ಅದೆಷ್ಟು ಸಂಸಾರ ಹಾಳು ಮಾಡಿದಾಳೋ ಇವಳು. ಸಾಕ್, ಬಾಯಿ ಮುಚ್ಚು ಗೌತಮಿ. ಇನ್ನೊಬ್ಬರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಅವ್ರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ಹೀಗೆ ಮಾತಾಡಿ ನಿನ್ ಬಾಯಿ ಯಾಕೆ ಗಲೀಜು ಮಾಡ್ಕೋತೀಯ? ಫಸ್ಟ್ ಆಫ್ ಆಲ್, ನಾವಲ್ಲಿ ಹೋಗಿದ್ದೆ ತಪ್ಪು, ಅದನ್ನ ಮೊದಲು ತಿಳ್ಕೊ. ನಿಕ್ಕಿ, ನೀನು ಮೋಸ ಮಾಡಿ ಕೈ ಕೊಟ್ಟು ಹೋದವಳಿಗೋಸ್ಕರ ಎಲ್ರ ಮುಂದೆ ನನ್ನೇ ಬೈತಾ ಇದ್ಯಾ? ಏನಿದು ನಿಖಿಲ್, ನೀನ್ ಯಾಕೆ ಗೌತಮಿನ್ ಬೈತಾ ಇದ್ಯಾ? ಅವಳಂಥ ಕೆಲ್ಸ ಏನ್ ಮಾಡಿದ್ಲು? ಪಾಪ ಅವಳು ಇರೋದನ್ ತಾನೇ ಹೇಳಿದಾಳೆ. ನೀನ್ ಸುಮ್ ಸುಮ್ನೆ ಅವಳ ಮೇಲೆ ರೇಗ್ ಬಿಟ್ಟೆ. ನಿಖಿ, ಏನೋ ಇದಲ್ಲ. ನಿಖಿ, ಮಂಗ್ಲಾ ಅವ್ರೆ, ಸಾವಿತ್ರಿ ಅವ್ರ ಸಂಬಳ ಎಷ್ಟು ಅಂತ ಗೊತ್ತಾದ್ರೆ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಳ್ತೀನಿ. ಅಲ್ಲ, ಯಾವುದೂ ಮುಜುಗ್ರ ಇಟ್ಕೊಳ್ದೆ ನಿಮ್ ಸಂಬಳ ಎಷ್ಟು ಅಂತ ಹೇಳಿ, ಇವತ್ತೇ ಎಲ್ಲ ಮಾತಾಡ್ಕೊಳ್ಳೋಣ. ಮಾಯಮ್ಮನವ್ರೆ, ಸಾವಿತ್ರಿ ಸಂಬಳಕ್ಕೋಸ್ಕರ ಇಲ್ಲಿಗೆ ಕೆಲ್ಸಕ್ಕೆ ಬಂದಿಲ್ಲ, ನಮಗೋಸ್ಕರ ಕೆಲಸ ಮಾಡ್ಕೊಡೋದಕ್ಕೆ ಇಲ್ಲಿಗೆ ಬಂದಿದ್ದಾಳೆ. ಅದೇ ಮಂಗ್ಲಾ ಅವ್ರೆ, ಅವ್ರು ನಮಗೋಸ್ಕರ ಸಹಾಯ ಮಾಡ್ತಿದ್ದಾರೆ ಅಂದಮೇಲೆ ನಾವು ಅವ್ರಿಗೆ ಏನಾದರೂ ಹಣದ ಸಹಾಯ ಮಾಡ್ಬೇಕಲ್ವಾ? ಫ್ರೀಯಾಗಿ ಯಾರು ಕೆಲಸ ಮಾಡೋದಿಲ್ಲ, ನಾನು ಯಾರ ಕೈಲೂ ಫ್ರೀಯಾಗಿ ಕೆಲಸನೂ ಮಾಡಿಸ್ಕೊಳ್ಳೋದಿಲ್ಲ. ಸಾವಿತ್ರಿ, ನೀವೇ ಹೇಳಿ, ಸಂಬಳ ಏನ್ ನಿರೀಕ್ಷೆ ಮಾಡ್ತಿದ್ದೀರಾ? ನೀವು ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಸಾವಿತ್ರಿ ತುಂಬಾ ಒಳ್ಳೆ ಹುಡುಗಿ, ಜೊತೆಗೆ ಬುದ್ಧಿವಂತೆ. ನಮ್ಮ ಸಮಾಜದಲ್ಲಿ ಇಷ್ಟು ಚುರುಕಾಗಿರೋ ಹುಡುಗಿರು ಸಿಗೋದು ಬಹಳ ಅಪರೂಪ. ಸಾಕಷ್ಟು ಓದ್ಕೊಂಡಿದ್ದಾಳೆ, ಜೊತೆಗೆ ಟೈಲರಿಂಗ್ ಕೆಲಸ ಕೂಡ ಕಲ್ತಿದ್ದಾಳೆ, ಬ್ಯೂಟಿಷಿಯನ್ ಕೋರ್ಸ್ ಕೂಡ ಮಾಡ್ಕೊಂಡಿದ್ದಾಳೆ, ಅಲ್ವಾ ಸಾವಿತ್ರಿ? ಹೌದು ಅಕ್ಕ. ಮಾಯಮ್ಮ, ನೀವೇನ್ ಕೆಲಸ ಹೇಳಿದ್ರು ಮಾಡ್ತೀನಿ. ನನಗೆಷ್ಟು ಸಂಬಳ ಕೊಡ್ಬೇಕಂತ ನೀ ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ನಾನಿಲ್ಲಿ ದುಡ್ಡು ಮಾಡಕ್ಕೆ ಬಂದಿಲ್ಲ, ಸ್ವಾಭಿಮಾನದಿಂದ ಈ ಸಮಾಜದಲ್ಲಿ ನಾನೊಂದು ಬದುಕು ಕಟ್ಕೊಳ್ಳಿಕ್ಕೆ ಬಂದಿದ್ದೀನಿ ಮಾಯಮ್ಮ. ಇಷ್ಟು ದಿನ ನಮ್ಮನ್ನ ನೋಡಿ ಯಾರೂ ಕೆಲಸನೇ ಕೊಟ್ಟಿಲ್ಲ, ಬೇರೆ ರೀತಿಯಿಂದ ದುಡ್ಡು ಮಾಡಿ ಅದರಿಂದ ಅನ್ನ ತಿನ್ನೋಕೆ ನನ್ನ ಮನಸ್ಸು ಒಪ್ಪಲಿಲ್ಲ ಮಾಯಮ್ಮ. ಮಂಗಳಕ್ಕ ನನಗೆ ತಾಯಿ ಇದ್ದ ಹಾಗೆ ನಿಮ್ಮ ಹತ್ರ ಕೆಲಸ ಕೊಡಿಸ್ತೀನಂತ ಕರ್ಕೊಂಬಂದ್ರು, ಅದಕ್ಕಿಂತ ಖುಷಿ ಬೇರೆ ಏನಿದೆ? ನಿಮ್ ಶ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ, ನೀವೇನೇ ಹೇಳಿದ್ರು ನಿಯತ್ತಾಗಿ ಕೆಲಸ ಮಾಡ್ತೀನಿ.
ನಾವೆಲ್ಲರೂ ಸೇರ್ಕೊಂಡು ಒಟ್ಟಿಗೆ ದುಡಿಯೋಣ. ನಾನು ನಿಮಗೆ ಸಂಬಳ ಕೊಡಿ ಅಂತ ಕೇಳಲ್ಲ, ಒಂದು ತೂಟ ಕೊಡಿ ಸಾಕು, ನಿಮ್ಮ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀನಿ. ಇಂಥ ದೊಡ್ಡ ಮಾತಾಡ್ಬೇಡಿ ಸಾವಿತ್ರಿ ಅವರೇ, ನನ್ನ ಕಷ್ಟಕಾಲದಲ್ಲಿ ನೀವೆಲ್ಲ ಸಹಾಯ ಮಾಡ್ತಿದ್ದೀರಾ. ನಿಮ್ಮ ಉಪಕಾರನ ಬರೀ ಒಂದು ಹೊತ್ತು ಊಟದಲ್ಲಿ ತೀರಿಸೋದಕ್ಕಾಗೋದಿಲ್ಲ. ನಿಮ್ ಜೊತೆ ನಾನಿದ್ದೀನಿ. ನೀವ್ ಹೇಳ್ದಾಗೆ ಎಲ್ರೂ ಒಟ್ಟಾ ಕೆಲ್ಸ ಮಾಡಿ ದೊಡ್ಡ ಮಟ್ಟದಲ್ಲಿ ಬೆಳೆಯೋಣ. ನಾವ್ ಇನ್ನೊಬ್ರಿಗೆ ಸ್ಫೂರ್ತಿ ಆದ್ರೆ ಅದೇ ನಮ್ ಸಾಧನೆ. ಇನ್ಮೇಲಿಂದ ನೀವು ನಮ್ ಫ್ಯಾಮಿಲಿನೇ. ಸರಿ, ಕೆಲ್ಸ ಶುರು ಮಾಡೋದಕ್ಕೆ ಇವತ್ತಿಗಿಂತ ಒಳ್ಳೆ ದಿನ ಸಿಕ್ಕೋದಿಲ್ಲ. ಕಂಗನಾ ಮೇಡಮ್ ಹೇಳಿರೋ ಕಾಂಪಿಟೇಷನ್ಗೆ ಇವತ್ತಿಂದಾನೆ ಕೆಲ್ಸ ಶುರು ಮಾಡೋಣ. ಸರಿ, ನೀವ್ ಹೇಗ್ ಹೇಳ್ತಿರೋ ಹಾಗೆ ಮಾಯಮ್ಮ. ಬನ್ನಿ ಮಂಗ್ಳವ್ರೆ, ಕೆಲ್ಸ ಶುರು ಮಾಡೋಣ. ಅಯ್ಯೋ ದೇವ್ರೆ, ಇದೆಲ್ಲ ಹೇಗಾಯ್ತು ಮಾಯಮ್ಮ? ಇದೆಲ್ಲ ಆ ಗೌತಮಿ ಮತ್ತೆ ಯಾಮಿನಿ ಮಾಡಿರೋ ಕೆಲ್ಸನೇ. ಅಯ್ಯೋ, ಏನ್ ಮಾಡೋದೀಗ? ಎಲ್ಲ ಹಾಳಾಗ್ ಹೋಗಿದೆ. ನಿಮ್ ಶ್ರಮ ಎಲ್ಲ ವ್ಯರ್ಥವಾಗೋಯ್ತು ಮಾಯಮ್ಮ. ನಿಖಿಲ್ಲು ನಿನಿ ಗಂಡ ಆಗೋದು ಮುಂಚೆ ನನಿ ಗಂಡ ಆಗಿದ್ದ ಅನ್ನೋದನ್ ಮರಿಬೇಡ. ನಿಕ್ಕಿ, ಗೌತಮಿ ಮೇಲೆ ಅಷ್ಟೆಲ್ಲ ಕೂಗಾಡುವಂತ ಅವಶ್ಯಕತೆ ಇತ್ತ? ಮೊದ್ಲೇ ಅವಳು ಬೇಜಾರಲ್ಲಿದ್ದಾಳೆ, ಆದ್ರೂ ಎಲ್ರೂ ನಮ್ಮೋರೇ ಅನ್ಕೊಂಡು ಖುಷಿ ಖುಷಿಯಾಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅಂಥದ್ರಲ್ಲಿ ನೀನ್ ಈ ರೀತಿ ಮಾತಾಡಿದ್ರೆ ಆ ಮಗುಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ನೀನ್ ದುಡುಕ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ ಕಣು. ನಿಖಿಲ್, ನಿಮ್ ನಿಮ್ ಒಳಗೆ ಏನಿದೆ ಅಂತ ನನಗೆ ಗೊತ್ತಿಲ್ಲ ಕಣು. ಆದ್ರೆ ವಾಸ್ತವದಲ್ಲಿ ಗೌತಮಿ ಈ ಮನೆ ಸೊಸೆ. ಸೊಸೆಯರ್ ಕಣ್ಣೀರ್ ಹಾಕಿದ್ರೆ ಈ ಮನೆ ಉದ್ಧಾರ ಆಗಲ್ಲ ಕಣ. ನೀನ್ ಅವಳ ಜೊತೆ ಮಾತಾಡದೇ ಇದ್ರು ಪರವಾಗಿಲ್ಲ ಕಣ. ಆದ್ರೆ ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರ್ ಮಾತ್ರ ಹಾಕಿಸ್ಬಾರ್ದು ಕಣ. ನೋಡು, ಇನ್ ಮುಂದೆ ಈ ರೀತಿ ನಡೀಬಾರ್ದು. ಗೌತಮಿ ಯಾವಾಗ್ಲೂ ಈ ಮನೆಯಲ್ಲಿ ನಗ್ನಗ್ತಾ ಇರ್ಬೇಕು. ಹೋಗು, ಮೊದಲು ಅವಳಿಗೆ ಸಾರಿ ಕೇಳು, ಅವಳಿಗೆ ಸಮಾಧಾನ ಮಾಡು. ನನ್ನ ಸೊಸೆ ನಗ್ನಗ್ತಾ ರೂಮಿಂದ ಹೊರಗಡೆ ಬಂದ್ರೆ ಮಾತ್ರ ನಿಮ್ಮ ಅಮ್ಮ ನಿನ್ ಜೊತೆ ಮಾತಾಡೋದು. ಅಮ್ಮ, ಇನ್ ಯಾವತ್ತು ಹೀಗೆಲ್ಲ ಮಾತಾಡ್ಬೇಡ. ಇನ್ ಮುಂದೆ ಹೀಗೆ ಆಗದೆ ಇರೋ ತರ ನಾನ್ ನೋಡ್ಕೋತೀನಿ, ಓಕೆನಾ? Thank you.
ಮಾಯಮ್ಮ ಏನ್ ಮಾಡ್ತಿದ್ದೀರಾ? ಯಾರಿಗೆ ಕಾಲ್ ಮಾಡ್ತಿದ್ದೀರಿ? ಇನ್ಯಾರು? ಆ ಗೌತಮಿಗೆ. ನಾವು ಸುಮ್ನೆ ಇದೀವಿ ಅಂತ ಇಷ್ಟ ಬಂದಾಗ ಆಡ್ತಿದ್ದಾಳೆ. ಇವತ್ ನಾನು ಅವಳಿಗೆ ಬುದ್ಧಿ ಕಲ್ಸಲಿಲ್ಲ ಅಂದ್ರೆ ಅವಳಿಗೆ ನಾನು ಭಯ ಪಡ್ಕೊಳ್ತಿದ್ದೀನಿ ಅನ್ಕೊಂಡಿದ್ದಾಳೆ. ಹೌದು ಮಾಯಮ್ಮ, ಇವತ್ತವಳಿಗೆ ಸರಿಯಾಗಿ ಬುದ್ಧಿ ಕಲ್ಸಿ. ಇನ್ಯಾವತ್ತು ಅವಳು ನಿಮ್ ತಂಟೆಗೆ ಬರೋದಕ್ಕೂ ಯೋಚನೆ ಮಾಡ್ಬೇಕು. ಹಾಗ ಬುದ್ಧಿ ಕಲ್ಸಿ. ಏಯ್, ನಿನ್ ಹೊಟ್ಟೆಗೇನೆ ತಿಂತೀಯಾ? ಇಂಥ ಕೆಲಸ ಮಾಡೋದಕ್ಕೆ ನಿನಗೆ ಮನ್ಸಾದ್ರೂ ಹೇಗೆ ಬರುತ್ತೆ? ನಿನ್ನ ಕೈಲಿ ನನ್ನ ಮುಂದೆ ಗೆಲ್ಲಕ್ಕಾಗಲ್ಲ ಅಂದ್ರೆ ಹೇಳ್ಬಿಡು. ಗಂಟನ್ನೇ ಬಿಟ್ಕೊಟ್ಟವಳಿಗೆ ಇದೆಲ್ಲ ಯಾವ ಲೆಕ್ಕನೂ ಅಲ್ಲ. ನಾನೇ ಗರ್ವದಿಂದ ಬಿಟ್ಕೊಟ್ಬಿಡ್ತೀನಿ. ಆದ್ರೆ ಈ ತರ ಚೀಪಾಗಿ ಯೋಚನೆ ಮಾಡಿಕೊಂಡು ಮನುಷ್ಯ ಜಾತಿಗೆ ಅವಮಾನ ಆಗೋ ತರ ಮಾಡ್ಬೇಡ. ಯಾಕೆ ಮಾತ್ ನಿಂತೋಯ್ತಾ? ನಿನಗೆ ಚೆನ್ನಾಗಿ ಅರ್ಥ ಆಗಿರ್ಬೇಕಲ್ವಾ ನೀನ್ ಎಂತ ಕೆಲಸ ಮಾಡಿದ್ಯಾ ಅಂತ. ಹೌದು, ನಾ ಗರ್ವದಿಂದ ಹೇಳ್ಕೊತಿದ್ದೀನಿ. ಆನೇನ್ ಬಟ್ಟೆಗಳಿಗೆ ನಾನೇ ಎಣ್ಣೆ ಸುರಿದಿದ್ದು? ಈ ಮಾತನ್ನ ಹೇಳೋದಕ್ಕೆ ನಾಚಿಕೆ ಆಗಲ್ವೇ ನಿನಗೆ? ನಾಚಿಕೆನಾ? ನನಗ್ಯಾಕೆ ನಾಚಿಕೆ ಆಗ್ಬೇಕು? ನಾಚಿಕೆ ಆಗ್ಬೇಕಾಗಿರೋದು ನಿನಗೆ. ನೀನ್ ನನ್ ಕಣ್ ತಪ್ಸಿ ಕುಂಕುಮ ಚೆಲ್ಲೋ ನೆಪದಲ್ಲಿ ನನ್ ಗಂಡನ್ ಜೊತೆ ಚಕ್ಕಂದ ಆಡ್ಕೊಂಡು ನನ್ ಹೊಟ್ಟೆ ಉರ್ಸಿದ್ಯಲ್ಲ, ಹಾಗೇನೆ ನಿನ್ನ ಬಟ್ಟೆಗಳಿಗೆ ನಾನ್ ಎಣ್ಣೆ ಸುರಿದು ನಿನ್ನ ಹೊಟ್ಟೆ ಉರ್ಸಿದೀನಿ. ನಾನ್ ಮಾಡಿದ್ ತಪ್ಪು ಅಂದ್ರೆ ನೀನ್ ಮಾಡಿದ್ದೇನೆ? ನೋಡು, ನಾನು ಅಲ್ಲೇ ಹೇಳಿದ್ದೀನಿ ಅಕಸ್ಮಾತ್ ಆಗಿದ್ದು ಅಂತ. ಈಗ ನೀನ್ ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಹೀಗ್ ಮಾಡಿದ್ದೀನಿ ಅಂತ ಹೇಳ್ತಿದ್ಯಲ್ಲ, ನಿಂದು ಒಂದ್ ಜನ್ಮನ. ಥೂ, ಇನ್ನು ನಾನು ನಿನಗೆ ಜಗ್ಗಲ್ಲ ಕಡೆ. ಇಷ್ಟೊತ್ತು ನೀನ್ ಒಂದೇ ಒಂದ್ ಮಾತು ಕೇಳಿದ್ರು ಬಿಟ್ಕೊಡ್ತಿದ್ನೋ ಏನೋ. ಆದ್ರೆ ಇವಾಗ ಹೇಳ್ತೀನಿ ಕೇಳಿಸ್ಕೋ. ನೀನ್ ನನ್ ಕಾಲಿಗೆ ಬಿದ್ದು ಗೋಗರ್ದ್ರು ಈ ಕಾಂಪಿಟೇಷನ್ ಇಂದ ಹಿಂದೆ ಸರಿಯಲ್ಲ. ನಿನ್ ಯೋಗ್ಯತೆ ಅರ್ಥ ಮಾಡ್ಕೊಂಡು ನೀನೇ ಹಿಂದೆ ಸರ್ದ್ರೆ ಕಡೆ ಪಕ್ಷ ನಿನ್ ಮನೆಯವ್ರ ಮುಂದೆ ಮುಖ ತೋರಿಸ್ಕೊಂಡಿರ್ಬಹುದು. ಒಂದ್ ಮಾತಂತೂ ಸತ್ಯ, ನೀನಂತೂ ಯಾವತ್ತೂ ನನ್ ಮುಂದೆ ಗೆಲ್ಲೋದಕ್ ಸಾಧ್ಯ ಇಲ್ಲ. ಇದು ನನ್ ಕಡೆಯಿಂದ ಸಿಕ್ತಿರೋ ಕೊನೆ ಕ್ಷಮೆ ನಿಂಗೆ. ಇನ್ನೊಂದ್ಸಲ ನೀನ್ ನನ್ ತಂಟೆಗ್ ಬಂದ್ರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಟ್ಯಾಲೆಂಟ್ ಅಂತೆ ಟ್ಯಾಲೆಂಟ್, ಮೋಸ ಮಾಡೋದ್ ಕಡೆ ನಿನ್ ಟ್ಯಾಲೆಂಟು. ಏಯ್, ಏನೇ ಹೋಗ್ಲಿ, ಪಾಪ ನೊಂದ್ಕೊಂತೀಯ ಅಂತಂದ್ರೆ ಜಾಸ್ತಿನೇ ಮಾತಾಡ್ತೀಯಾ? ನಾನ್ ಏನು ಅಂತ ನಿನಗೆ ಇನ್ಮೇಲ್ ಗೊತ್ತಾಗುತ್ತೆ ಮಾಯಾ. ವೇಟ್ ಅಂಡ್ ವೇಟ್ ಅಂಡ್ ವಾಚ್ ವಾಚ್. ಗೌತಮಿ, ಯಾರ ಜೊತೆ ಮಾತಾಡ್ತಿದ್ದೆ? ಅದು ನನ್ನ ಫ್ರೆಂಡ್ ಕಾಲ್ ಮಾಡಿ ಕಂಪನಿ ಡೀಲ್ ಬಗ್ಗೆ ಕೇಳ್ತಾ ಇದ್ರು, ಸೊ ವೇಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ಆಕ್ಚುಲಿ ಐ ಆಮ್ ರಿಯಲಿ ಸಾರಿ ಗೌತಮಿ. ಆಗ್ಲೇ ಯಾವುದೋ ಬೇರೆ ಟೆನ್ಷನ್ ಅಲ್ಲಿದ್ದೆ.
ನಿನ್ ಮೇಲೆ ಸುಮ್ಮನೆ ರೇಗ್ಬಿಟ್ಟೆ. ನನ್ನಿಂದ ನಿನ್ ಮನ್ಸಿಗೆ ನೋವಾಗಿದ್ರೆ ದಯವಿಟ್ಟು ನನಗೆ ಕ್ಷಮಿಸು. ಪರವಾಗಿಲ್ಲ ನಿಕ್ಕಿ, ನಿನಗೆ ಇನ್ನೂ ನನ್ನ ಮನಸ್ಥಿತಿ ಏನು ಅಂತ ಅರ್ಥ ಆಗಿಲ್ಲ. ಒಳ್ಳೆ ಮನಸ್ಸಿರೋರು ಯಾರಿಗೂ ಬೇಗ ಅರ್ಥ ಆಗಲ್ವಂತೆ. ಗಂಡ ಹೆಂಡತಿ ಅಂದಮೇಲೆ ಇದೆಲ್ಲ ಇರುತ್ತೆ. ಇಬ್ಬರಲ್ಲೊಬ್ರು ಅನುಸರಿಸ್ಕೊಂಡು ಹೋಗಲೇಬೇಕು. ಗೌತಮಿ ಫೋನಲ್ಲಿ ಮಾಯಾ ಅಂತ ಹೇಳ್ದಂಗಿತ್ತಲ್ವಾ, ಇವಳಿಗೆ ಮಾಯಾ ಅನ್ನೋ ಹೆಸರಲ್ಲಿ ಯಾವ ಫ್ರೆಂಡ್ ಇದ್ದಾರೆ? ರೀ, ಇದೇನ್ರಿ ಇಲ್ಲಿ ಬಂದು ಕೂತಿದ್ದೀರಾ? ಯಾಕೆ ಲೇಟು? ಅಲ್ಲ, ಇತ್ತೀಚೆಗೆ ಎಲ್ಲಿ ಹೋಗ್ತಿದ್ದೀರಾ ನೀವು? ಅದೇ ಹೇಳಿದ್ನಲ್ಲ ಮಿನಿ, ನಮ್ಮ ಹುಡುಗರನ್ನ ಮೀಟ್ ಮಾಡಕ್ ಹೋಗ್ತೀನಿ ಅಂತ. ಮಾತಾಡಿಸ್ಕೊಂಡ್ ಬರೋದಕ್ಕೆ ಇಷ್ಟೊತ್ತಾಗತ್ತಾ? ಏನ್ರಿ ಇದು, ಶರ್ಟ್ ಮೇಲೆ ಯಾಕೆ ಅನ್ನದಗಳು ಮೆತ್ಕೊಂಡಿದೆ? ಅನ್ನದಗಳು? ಅದೇ, ಓ, ಹುಡುಗರು ಅಂತ ಹೇಳಿದ್ನಲ್ಲ, ದೇವಸ್ಥಾನದಲ್ಲಿ ಪೂಜೆ ಇದೆ ಬನ್ನಿ ಅಣ್ಣ ಅಂತ ಹೇಳಿದ್ರು. ಅಲ್ಲಿ ಹೋದಾಗ ಪ್ರಸಾದ ತಿನ್ನುವಾಗ ಅನ್ನದಗಳು. ರೀ, ಏನ್ರಿ ಹಾಕಿದೆ ನಿಮ್ಗೆ? ಇತ್ತೀಚೆಗೆ ನೀವು ಮೂಡ್ ಆಫ್ ಆಗಿರೋ ತರ ಇರ್ತೀರಾ. ನೀವು ಯಾವುದೋ ವಿಷಯದ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ಯಾಕ್ರಿ, ಏನಾಯ್ತು? ಏನಾದ್ರೂ ತೊಂದರೆ ಆಗಿದೆಯಾ? ಚೇ, ತೊಂದರೆ ಏನೂ ಇಲ್ಲ ಯಾಮಿನಿ. ನನಗ್ ಚಿಂತೆ ಆಗ್ತಾ ಇರೋದು ಮುಂದೆ ಯಾವುದೇ ರೀತಿ ತೊಂದರೆ ಆಗಬಾರದು ಅಂತ. ನನಗಿದೆಲ್ಲ ಸಾಕಾಗ್ಬಿಟ್ಟಿದೆ. ಇದನ್ನೆಲ್ಲ ಬಿಟ್ಟು ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅನ್ನಿಸ್ತಾ ಇದೆ. ಹೌದು ರೀ, ನನಗೂ ಇದೆಲ್ಲ ಸಾಕಪ್ಪ ಸಾಕು ಅನ್ನಿಸ್ತಿದೆ. ಆದರೆ ನಾವು ಹಾಯಾಗಿ ನಮ್ಮ ಪಾಡಿಗೆ ನಾವು ಬದುಕಬೇಕು ಅಂದರೆ ಈ ಆಸ್ತಿ ಮೊದಲು ನಮ್ಮ ಹೆಸರಿಗಾಗಬೇಕು. ಅದಾಗಬೇಕು ಅಂದ್ರೆ ಶ್ರೇಷ್ಠನ ಕತೆ ಮುಗಿಬೇಕು. ನಾನು ತುಂಬಾ ಯೋಚನೆ ಮಾಡಿದ್ದೀನಿ ಅವಳನ್ನ ಹೇಗೆ ಮುಗಿಸ್ಬೇಕು ಅಂತ. ಶ್ರೇಷ್ಠ ಸತ್ರೆ ನಾವಿದನ್ನೆಲ್ಲ ಇಲ್ಲಿಗೆ ಕೊನೆ ಮಾಡಿ ನಮ್ಮ ಪಾಡಿಗೆ ನಾವು ಹಾಯಾಗಿರಬಹುದು. ಏನಂತೀರಾ? ಆದಷ್ಟು ಬೇಗ ನೀವು ಏನಾದರೂ ಪ್ಲಾನ್ ಮಾಡಿ. ಆ ಮಾಯ ಒಬ್ಳು ನಮ್ಮ ಜೀವನದಲ್ಲಿ ಇರಲಿಲ್ಲ ಅಂದಿದ್ದಿದ್ರೆ ಇಷ್ಟು ಹೊತ್ತಿಗೆ ಎಲ್ಲರನ್ನು ಶಿವನ ಪಾದ ಸೇರಿಸಿ ನಾವು ಹಾಯಾಗಿ ಕಾಲ ಕಳೆಯಬಹುದಾಗಿತ್ತು. ಇಷ್ಟು ದಿನ ನಿನ್ನ ಜೊತೆ ಸೇರಿ ತುಂಬಾ ಪಾಪಗಳನ್ನ ಮಾಡಿದ್ದೀನಿ ಯಾಮಿನಿ. ದೇವರು ನನ್ನ ತಪ್ಪುಗಳನ್ನ ನನಗೆ ಅರಿವಾಗೋ ತರ ಮಾಡಿದ್ದಾನೆ. ಇನ್ನು ಮುಂದೆ ನಿನ್ನ ಯಾವ ಬಯಕೆನೂ ಈಡೇರೋದಿಲ್ಲ. ನನ್ನ ಮಗಳನ್ನ ಮುಟ್ಟೋದಿರಲಿ, ಅವಳನ್ನ ಕೆಟ್ಟ ಕಣ್ಣಿನಿಂದ ನೋಡೋದಕ್ಕೆ ಯಾರನ್ನೂ ಬಿಡೋದಿಲ್ಲ. ಈ ಪ್ರಾಣ ಉಳ್ಕೊಂಡಿದೆ ಅಂದರೆ
ಅದು ನನ್ನ ಮಗಳಿಂದಾನೆ. ನನ್ನ ಪ್ರಾಣ ಕೊಟ್ಟಾದರೂ ನನ್ನ ಮಗಳನ್ನ ಕಾಪಾಡ್ಕೋತೀನಿ.